ವೀಕ್ಷಕರೆ ನಮಸ್ಕಾರ ಜೀತ್ ಮೀಡಿಯಾ ನೆಟ್ವರ್ಕ್ ಯೂಟ್ಯೂಬ್ ವಾಹಿನಿಯ ಇಂಟ್ರೆಸ್ಟಿಂಗ್ ವಿಡಿಯೋನ ನೋಡೋದಕ್ಕೆ ನಿಮ್ಗೆಲ್ಲ ಆತ್ಮೀಯವಾದ ಸ್ವಾಗತ. ಮನೇಲಿ ಮನಿ ಪ್ಲಾಂಟ್ ಇರೋರು ಈ ತಪ್ಪನ್ನ ಮಾಡಿದ್ರೆ ಹಣ ನಾಶ ಆಗುತ್ತೆ ಅನ್ನೋ ಕುತೂಹಲಕಾರಿ ವಿಷಯವನ್ನ ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ದುಡ್ಡೇನೇ ದೊಡ್ಡಪ್ಪ ಅನ್ನೋ ಈ ಕಾಲದಲ್ಲಿ ಎಲ್ರಿಗೂ ದುಡ್ಡು ಬೇಕು. ಈ ನಿಟ್ಟಿನಲ್ಲಿ ಶ್ರಮ ಹಾಕಿ ದುಡಿತಾರೆ, ಆದರೂ ದುಡ್ಡು ನಿಲ್ಲಲ್ಲ. ಹಾಗಾದ್ರೆ ಇದಕ್ಕೆ ಪರಿಹಾರನೇ ಇಲ್ವಾ ಅಂತ ನೋಡಿದ್ರೆ ಖಂಡಿತ ಇದೆ. ಮನಿ ಪ್ಲಾಂಟ್ ಅನ್ನ ಮನೇಲಿ ನೆಟ್ರೆ ಆರ್ಥಿಕ ಪ್ರಗತಿಯಾಗುತ್ತೆ. ಮನೆ ಅಥವಾ ಕಚೇರಿಗಳಲ್ಲಿ ಎಲ್ಲಿ ಬೇಕಾದರೂ ಇದನ್ನ ನೆಡಬಹುದು. ಇದನ್ನ ನೆಡೋದಕ್ಕೆ ಆರೈಕೆ ಮಾಡೋದಕ್ಕೆ ತೀರಾ ಕಷ್ಟಪಡಬೇಕಾಗಿಲ್ಲ. ಹೂವಿನ ಪಾಟ್ಗಳಲ್ಲೋ ಅಥವಾ ಬಾಟಲ್ಗಳಲ್ಲೋ ಇದನ್ನ ನೆಡಬಹುದು. ಹಾಗಾಗಿ ಸುಲಭವಾಗಿ ಮನೇಲಿ ನೆಡಬಹುದಾದ ಗಿಡ ಇದು. ಮನಿ ಪ್ಲಾಂಟ್ಗೆ ತನ್ನದೇ ಆದ ವೈಶಿಷ್ಟ್ಯ ಇದೆ. ಆರ್ಥಿಕ ಉನ್ನತಿ ಮತ್ತು ಅಭಿವೃದ್ಧಿಗೆ ಇದು ಕಾರಣವಾಗುತ್ತೆ ಅಂತ ಭಾವಿಸಲಾಗಿದೆ. ಈಗಾಗಲೇ ಹೇಳದಂತೆ ಇದನ್ನ ನಿರ್ವಹಣೆ ಮಾಡೋದು ತುಂಬಾ ಸುಲಭ. ರೂಮು ಅಥವಾ ಬಾಲ್ಕನಿಯ ಆಗ್ನೇಯ ದಿಕ್ಕಲ್ಲಿ ಇದನ್ನ ಬೆಳೆಸೋದ್ರಿಂದ ಹೆಚ್ಚಿನ ಲಾಭ ಇದೆ. ಮನಿ ಪ್ಲಾಂಟ್ನಿಂದ ಮನೆಗೆ ಅದೃಷ್ಟ ಆಕರ್ಷಣೆಯಾಗುತ್ತೆ ಹಾಗೂ ಸಂಪತ್ತು ಹೆಚ್ಚಳವಾಗುತ್ತೆ. ಹಾಗಾದ್ರೆ ಮನಿ ಪ್ಲಾಂಟ್ ಅನ್ನ ನೆಟ್ಟ ತಕ್ಷಣನೇ ದುಡ್ಡು ಬರುತ್ತಾ? ಮನೆಯ ಆರ್ಥಿಕ ಸ್ಥಿತಿ ಚೇತರಿಸಿಕೊಳ್ಳುತ್ತಾ? ಖಂಡಿತ ಇಲ್ಲ. ಮನಿ ಪ್ಲಾಂಟ್ ಅನ್ನ ವಾಸ್ತು ಪ್ರಕಾರ ಕ್ರಮಬದ್ಧವಾಗಿ ನೆಟ್ಟರಷ್ಟೇ ಒಳ್ಳೆದಾಗುತ್ತೆ, ಒಳ್ಳೆ ಸುದ್ದಿನೂ ಸಿಗುತ್ತೆ. ಹೀಗಾಗಿ ಮನಿ ಪ್ಲಾಂಟ್ ಅನ್ನ ನೆಡುವಾಗ ಕೆಲವು ವಿಷಯಗಳನ್ನ ಪರಿಗಣಿಸಲೇಬೇಕಾಗುತ್ತೆ. ಕೆಲವು ತಪ್ಪುಗಳನ್ನ ಖಂಡಿತ ಮಾಡಬಾರದು, ಇಲ್ಲದಿದ್ರೆ ಇದು ಆರ್ಥಿಕ ನಷ್ಟಕ್ಕೆ ಕಾರಣವಾಗುತ್ತೆ. ಹಾಗಾದ್ರೆ ಈ ಅಂಶಗಳು ಯಾವುವು ಅನ್ನೋದನ್ನ ನೋಡೋಣ ಬನ್ನಿ. ಮೊದಲನೇದಾಗಿ, ಮನಿ ಪ್ಲಾಂಟ್ ನೆಲಕ್ಕೆ ತಾಕದಂತೆ ನೋಡ್ಕೊಳ್ಳಿ. ಈ ವಿಷಯ ಬಹಳಷ್ಟು ಮಂದಿಗೆ ಗೊತ್ತಿರಲಿಕ್ಕಿಲ್ಲ. ಗಿಡ ಅಂದಮೇಲೆ ನೆಲಕ್ಕೆ ತಾಕಿಕೊಂಡೇ ಇರುತ್ತೆ. ಇದು ತಾಕಿದ್ರೆ ಏನಾಗುತ್ತೆ ಅನ್ನೋ ಪ್ರಶ್ನೆಗಳನ್ನ ಹಾಕ್ತಾರೆ. ಆದ್ರೆ ಮನಿ ಪ್ಲಾಂಟ್ ವಿಷಯದಲ್ಲಿ ಹಾಗಲ್ವಂತೆ. ಇದು ವೇಗವಾಗಿ ಬೆಳೆಯೋದ್ರಿಂದ ನೆಲಕ್ಕೆ ಮುಟ್ಟೋ ಸಾಧ್ಯತೆ ಹೆಚ್ಚಾಗಿರುತ್ತೆ. ಹಾಗಾಗಿ ಆಗಾಗ ಗಮನಿಸ್ತಾ ಇರಬೇಕು, ಈ ಗಿಡ ನೆಲಕ್ಕೆ ಮುಟ್ಟದಂತೆ ನೋಡ್ಕೊಳ್ಬೇಕು. ವಾಸ್ತುವಿನ ಅನುಸಾರ ಬೆಳೆಯೋ ಬಳ್ಳಿಗಳು ಬೆಳವಣಿಗೆ ಮತ್ತು ಸಮೃದ್ಧಿಯ ಸಂಕೇತ. ಮನಿ ಪ್ಲಾಂಟ್ ಲಕ್ಷ್ಮೀದೇವಿಯ ಒಂದು ರೂಪ ಅನ್ನೋ ನಂಬಿಕೆ ಇದೆ. ಹಾಗಾಗಿ ಈ ಗಿಡ ನೆಲವನ್ನ ಸ್ಪರ್ಶಿಸಿದ್ರೆ ಅದು ತಾಯಿ ಲಕ್ಷ್ಮೀದೇವಿಗೆ ಅವಮಾನ ಮಾಡಿದಂತೆ ಅಂತ ಪರಿಗಣಿಸಲಾಗುತ್ತೆ. ಒಣಗೋಗ್ ಬಿಡಬೇಡಿ. ವಾಸ್ತುಶಾಸ್ತ್ರದ ಪ್ರಕಾರ ಮನಿ ಪ್ಲಾಂಟ್ ಒಣಗಿದ್ರೆ ಅದು ದುರದೃಷ್ಟದ ಸಂಕೇತವಂತೆ. ಇದು ಆ ಮನೆಯ ಆರ್ಥಿಕ ಸ್ಥಿತಿಯ ಮೇಲೆ ಪರಿಣಾಮ ಬೀರುತ್ತೆ. ಹೀಗಾಗಿ ಇದನ್ನ ತಪ್ಪಿಸೋದಕ್ಕೆ ನಿಯಮಿತವಾಗಿ ಗಿಡಕ್ಕೆ ನೀರನ್ನ ಹಾಕ್ತಿರ್ಬೇಕು. ಯಾವುದೇ ಕಾರಣಕ್ಕೂ ಎಲೆಗಳು ಒಣಗದಂತೆ ನೋಡ್ಕೊಳ್ಬೇಕು. ಒಂದು ವೇಳೆ ಎಲೆಗಳು ಒಣಗ್ತಿದ್ರೆ ಅದನ್ನ ಕತ್ತರಿಸಿ ತೆಗಿಬೇಕು. ಬೇರೆಯವ್ರಿಗೆ ಮನಿ ಪ್ಲಾಂಟ್ ಅನ್ನ ಕೊಡಬೇಡಿ. ವಾಸ್ತುಶಾಸ್ತ್ರದ ಪ್ರಕಾರ ಮನಿ ಪ್ಲಾಂಟ್ ಅನ್ನ ಎಂದಿಗೂ ಬೇರೆಯವ್ರಿಗೆ ನೀಡಬಾರದು. ಇನ್ನೊಬ್ಬರಿಗೆ ಇದನ್ನ ನೀಡಿದ್ರೆ ಶುಕ್ರಗ್ರಹದ ಕೋಪಕ್ಕೆ ತುತ್ತಾಗಬೇಕಾಗುತ್ತೆ. ಶುಕ್ರ ಸಮೃದ್ಧಿ ಮತ್ತು ಯೋಗಕ್ಷೇಮದ ಸಂಕೇತವಾಗಿದ್ದು, ಮನಿ ಪ್ಲಾಂಟ್ ಅನ್ನ ಬೇರೆಯವ್ರಿಗೆ ಉಡುಗೊರೆಯಾಗಿ ನೀಡಿದ್ರೆ ನಿಮ್ಮ ಜೀವನದ ಸುಖ ಸಮೃದ್ಧಿ ಬೇರೆಯವ್ರ ಪಾಲಾಗುತ್ತೆ ಅನ್ನೋ ನಂಬಿಕೆ ಇದೆ. ಮನಿ ಪ್ಲಾಂಟ್ ಅನ್ನ ದಿಕ್ಕು ನೋಡಿ ನೆಡಿ, ಈ ದಿಕ್ಕಲ್ಲಿ ನೆಡ್ಲೇಬೇಡಿ. ಮನಿ ಪ್ಲಾಂಟ್ ಅನ್ನ ನೆಡಬೇಕಾದ್ರೆ ದಿಕ್ಕು ಪ್ರಮುಖ ಪಾತ್ರ ವಹಿಸುತ್ತೆ. ಎಂದೂ ಕೂಡ ಈಶಾನ್ಯ ದಿಕ್ಕಲ್ಲಿ ಈ ಗಿಡವನ್ನ ನೆಡ್ಲೇಬೇಡಿ. ಒಂದು ವೇಳೆ ಈ ದಿಕ್ಕಲ್ಲಿ ನೆಟ್ರೆ ಆರ್ಥಿಕ ನಷ್ಟವಾಗುತ್ತೆ ಅಂತ ಹೇಳಲಾಗುತ್ತೆ. ಜೊತೆಗೆ ಮನೆಯಲ್ಲೂ ಸಹ ನಕಾರಾತ್ಮಕತೆ ಹೆಚ್ಚಾಗುತ್ತೆ. ಮನಿ ಪ್ಲಾಂಟ್ ಅನ್ನ ಸದಾ ಆಗ್ನೇಯ ದಿಕ್ಕಲ್ಲಿ ಇಡಬೇಕು. ಈ ದಿಕ್ಕಲ್ಲಿ ನೆಟ್ರೆ ಆರೋಗ್ಯ ಮತ್ತು ಸಮೃದ್ಧಿ ನೆಲೆಸುತ್ತೆ. ಅಲ್ಲದೆ ವಿಘ್ನ ನಿವಾರಕ ಗಣೇಶನ ಆಶೀರ್ವಾದವೂ ಲಭ್ಯವಾಗುತ್ತೆ. ಮನಿ ಪ್ಲಾಂಟ್ ಅನ್ನ ಎಂದಿಗೂ ಪೂರ್ವ ಅಥವಾ ಪಶ್ಚಿಮ ದಿಕ್ಕಲ್ಲಿ ಇಡಬಾರದು, ಯಾಕಂದ್ರೆ ಇದು ತೊಂದರೆಗಳಿಗೆ ಆಹ್ವಾನ ಕೊಟ್ಟಂತೆ ಅಂತ ಹೇಳಲಾಗುತ್ತೆ. ಇದರಿಂದ ವೈವಾಹಿಕ ಜೀವನದಲ್ಲಿ ತೊಂದರೆಯಾಗಬಹುದು. ಆದ್ರಿಂದ ಮನಿ ಪ್ಲಾಂಟ್ ಈ ದಿಕ್ಕಲ್ಲಿ ಇಲ್ಲ ಅನ್ನೋದನ್ನ ಮೊದಲು ಖಚಿತಪಡಿಸಿಕೊಳ್ಳೋದು ಬಹಳ ಮುಖ್ಯ. ಉತ್ತರ ದ್ವಾರದಲ್ಲಿ ಮನಿ ಪ್ಲಾಂಟ್ ಇಡೋದು ಶುಭ, ಇದರಿಂದ ಆದಾಯ ಹೆಚ್ಚಾಗುತ್ತೆ. ಜೊತೆಗೆ ಇದು ಅದೃಷ್ಟವನ್ನು ಕೂಡ ತರುತ್ತೆ. ಅಡುಗೆ ಮನೆಯಲ್ಲಿ ಇಡಬೇಡಿ. ಯಾವುದೇ ಕೆಂಪು ಬಣ್ಣದ ವಸ್ತುವನ್ನ ಮನಿ ಪ್ಲಾಂಟ್ ಬಳಿ ಇಡಬಾರದು ಅನ್ನೋದನ್ನ ನೆನಪಲ್ಲಿಡಿ. ಹಾಗೆ ಇದನ್ನ ಅಡುಗೆ ಮನೆಯಲ್ಲಿ ಇಡಬಾರದು. ಇದು ನಿಮ್ಮ ಸಂಪತ್ತನ್ನ ಕಿತ್ಕೊಳ್ಳುತ್ತೆ ಮತ್ತು ನಿಮ್ಗೆ ದುರಾದೃಷ್ಟವನ್ನ ತರುತ್ತೆ ಅಂತ ವಾಸ್ತುಶಾಸ್ತ್ರದಲ್ಲಿ ಹೇಳಲಾಗಿದೆ. ಹಾಗೆ ಹಸಿರು ಅಥವಾ ನೀಲಿ ಬಣ್ಣದ ಫ್ಲಾಸ್ಕ್ನಲ್ಲಿ ಮನಿ ಪ್ಲಾಂಟ್ ನೆಡೋದ್ರಿಂದ ನಿಮ್ಗೆ ಹೆಚ್ಚಿನ ಸಂಪತ್ತು ಸಿಗುತ್ತೆ ಅನ್ನೋ ನಂಬಿಕೆನೂ ಇದೆ. ಮನಿ ಪ್ಲಾಂಟ್ ಸದಾ ಹಸಿರಾಗಿರಲಿ. ಸಸ್ಯವು ಹಸಿರಾಗಿದ್ದಷ್ಟು ಉತ್ತಮ. ಆದ್ರಿಂದ ಮನಿ ಪ್ಲಾಂಟ್ ಬಗ್ಗೆ ನೀವು ಎಷ್ಟು ಕಾಳಜಿ ತೋರಿಸ್ತೀರಿ ಅನ್ನೋದು ಮುಖ್ಯವಾಗುತ್ತೆ. ಎಲೆಗಳು ಹಸಿರು ಬಣ್ಣದಲ್ಲಿದ್ದಷ್ಟು ನಿಮ್ಮ ಆರ್ಥಿಕ ಸ್ಥಿತಿ ಉತ್ತಮವಾಗಿರುತ್ತೆ ಅನ್ನೋದನ್ನ ನೆನಪಲ್ಲಿಡಿ. ಬೇರೆಯವರು ಇದನ್ನ ಕತ್ತರಿಸೋದಕ್ಕೆ ಅವಕಾಶ ಕೊಡಬೇಡಿ. ನಿಮ್ಮ ಮನೇಲಿರೋ ಮನಿ ಪ್ಲಾಂಟ್ ಅನ್ನ ಬೇರೆಯವರು ಕತ್ತರಿಸೋದಕ್ಕೆ ಬಿಡಬೇಡಿ.
ಎಲೆಗಳು ಒಣಗ್ತಾ ಇದ್ರೆ ಅವುಗಳನ್ನ ನೀವೇ ಕತ್ತರಿಸಿ. ನಿಮ್ಮ ಮನಿ ಪ್ಲಾಂಟ್ ಅನ್ನ ಬೇರೆಯವರಿಗೆ ಕತ್ತರಿಸೋದಕ್ಕೆ ಅವಕಾಶ ನೀಡಿದ್ರೆ ನಿಮ್ಮ ಸಂಪತ್ತು ಮತ್ತು ಸಮೃದ್ಧಿಯನ್ನ ಕಸಿದುಕೊಳ್ಳೋದಕ್ಕೆ ನೀವೇ ಅವರಿಗೆ ಅವಕಾಶ ನೀಡಿದಂತಾಗುತ್ತೆ. ಕೆಲವರು ಮನಿ ಪ್ಲಾಂಟ್ ಜೊತೆಗೆ ಮುಳ್ಳಿನ ಗಿಡಗಳನ್ನ ನೆಡ್ತಾರೆ. ಹೀಗೆ ನೆಟ್ರೆ ಮನಿ ಪ್ಲಾಂಟ್ ಹೊಲಸಾಗಿ ಬೆಳೆಯುತ್ತೆ ಅನ್ನೋದು ನಿಜ. ಆದ್ರೆ ಇದರಿಂದ ನಿಮ್ಗೆ ಯಾವುದೇ ವಿಶೇಷ ಪ್ರಯೋಜನ ಆಗೋದಿಲ್ಲ ಅನ್ನೋದನ್ನ ನೆನಪಲ್ಲಿಡಿ. ಹೌದು, ನೀವು ಮನೆಯಲ್ಲಿ ಮನಿ ಪ್ಲಾಂಟ್ ಅನ್ನ ನೆಟ್ರೆ ಅದರ ಜೊತೆಗೆ ಅಥವಾ ಅದರ ಮುಂದೆ ಎಂದಿಗೂ ಮುಳ್ಳಿನ ಗಿಡಗಳನ್ನ ನೆಡಬೇಡಿ. ಯಾಕೆಂದ್ರೆ ಮಂಗಳ, ಸೂರ್ಯ, ಚಂದ್ರನಿಗೆ ಸಂಬಂಧಿಸಿದ ಮನಿ ಪ್ಲಾಂಟಿನ ಮುಂದೆ ಮುಳ್ಳಿನ ಸಸ್ಯಗಳನ್ನ ನೆಡಬಾರದು. ಯಾಕೆಂದ್ರೆ ಇದರಿಂದ ಶುಕ್ರನ ದುಷ್ಪ್ರಭಾವವು ಮನಿ ಪ್ಲಾಂಟ್ ಮೇಲೆ ಬೀಳುತ್ತೆ ಮತ್ತು ಸೂರ್ಯ, ಮಂಗಳ, ಚಂದ್ರನೊಂದಿಗೆ ಶುಕ್ರ ಶತ್ರುತ್ವದ ಸಂಬಂಧವನ್ನ ಹೊಂದಿದೆ. ಪ್ಲಾಸ್ಟಿಕ್ ಬಾಟಲ್ನಲ್ಲಿ ಮನಿ ಪ್ಲಾಂಟ್ ಅನ್ನ ಹಾಕಬೇಡಿ. ಮನಿ ಪ್ಲಾಂಟ್ ಅನ್ನ ಗಾಜಿನ ಅಥವಾ ಮಣ್ಣಿನ ಪಾತ್ರೆಯಲ್ಲಿ ಹಾಕಿಡೋದು ಶುಭ ಅಂತ ಪರಿಗಣಿಸಲಾಗಿದೆ. ಮನಿ ಪ್ಲಾಂಟ್ ಅನ್ನ ಯಾವುದಾದ್ರೂ ದಾರ ಅಥವಾ ಕೋಲಿನಿಂದ ಕಟ್ಟಬೇಕು. ಇದರಿಂದ ಆರ್ಥಿಕ ಸ್ಥಿತಿ ಉತ್ತಮವಾಗುತ್ತೆ, ಅದೃಷ್ಟ ಒಲಿಯೋದಲ್ಲದೆ ಸಕಾರಾತ್ಮಕ ಶಕ್ತಿಯ ಹರಿವು ಹೆಚ್ಚಾಗುತ್ತೆ. ಮನಿ ಪ್ಲಾಂಟ್ಗೆ ನೀರು ಹಾಕುವಾಗ ಅದಕ್ಕೆ ಹಾಲಿನ ಅಂಶವನ್ನು ಕೂಡ ಸೇರಿಸಬೇಕು. ಇದರಿಂದ ಹಣವನ್ನ ಸಂಪಾದಿಸೋಕೆ ಹಲವು ದಾರಿಗಳು ತೆರೆದುಕೊಳ್ಳುತ್ತವೆ. ಅದೇ ರೀತಿ ಭಾನುವಾರದಂದು ಮನಿ ಪ್ಲಾಂಟ್ಗೆ ನೀರು ಹಾಕೋದು ಅಶುಭ ಅಂತ ಹೇಳಲಾಗುತ್ತೆ. ಅದೇ ರೀತಿ ಮನಿ ಪ್ಲಾಂಟ್ ಅನ್ನ ಯಾವಾಗ್ಲೂ ಸ್ವಚ್ಛವಾದ ಸ್ಥಳದಲ್ಲಿ ಇರಿಸಬೇಕು. ಯಾಕಂದ್ರೆ ಈ ವಿಷಯ ಯಾವಾಗ್ಲೂ ಮನೆಯಲ್ಲಿ ಸಮೃದ್ಧಿಯನ್ನ ತರುತ್ತೆ. ಹೃದಯಾಕಾರದ ಎಲೆಗಳು ಉತ್ತಮ. ಹೌದು, ಮನಿ ಪ್ಲಾಂಟ್ ಅನ್ನ ಶಾಪಿಂಗ್ ಮಾಡುವಾಗ ಹೃದಯಾಕಾರದ ಎಲೆಗಳನ್ನ ಹೊಂದಿರೋ ಸಸ್ಯವನ್ನ ನೀವು ಆರಿಸ್ಕೊಳ್ಳಿ. ಇದು ಸಮೃದ್ಧಿ ಸಂಪತ್ತನ್ನ ಆಕರ್ಷಿಸುತ್ತೆ ಮತ್ತು ಆರೋಗ್ಯಕರ ಸಂಬಂಧಗಳನ್ನ ಬೆಳೆಸುತ್ತೆ. ಮನೆಯ ಪ್ರವೇಶ ದ್ವಾರದಲ್ಲಿ ಯಾವಾಗ್ಲೂ ಮನಿ ಪ್ಲಾಂಟ್ಗಳನ್ನ ಇಡಬೇಕು. ಹೀಗೆ ಮಾಡೋದ್ರಿಂದ ಹೊಸ ಆದಾಯದ ಮೂಲಗಳು ಮತ್ತು ಹೊಸ ವೃತ್ತಿ ಅವಕಾಶಗಳು ದೊರೆಯುತ್ತವೆ. ಆರೋಗ್ಯಕರ ಬೆಳವಣಿಗೆಗಾಗಿ ಎಪ್ಸಮ್ ಉಪ್ಪನ್ನ ಸೇರಿಸಬಹುದು. ಮನಿ ಪ್ಲಾಂಟ್ಗೆ ಪ್ರತಿದಿನ ನೀರು ಹಾಕಬೇಡಿ. ಹೀಗೆ ಮಾಡಿದ್ರೆ ಸಸ್ಯ ಆರೋಗ್ಯಕರವಾಗಿ ಬೆಳೆಯೋದಿಲ್ಲ. ಮನಿ ಪ್ಲಾಂಟ್ಗೆ ಎಂದಿಗೂ ಅತಿಯಾಗಿ ಗೊಬ್ಬರವನ್ನ ಹಾಕಬೇಡಿ. ಹೀಗೆ ಮಾಡೋದ್ರಿಂದ ಎಲೆ ಕೊಳೆಯುತ್ತೆ ಮತ್ತು ಬೇರುಗಳಿಗೆ ಹಾನಿಯಾಗುತ್ತೆ. ನಿಯಮಿತವಾಗಿ ಸಸ್ಯವನ್ನ ಟ್ರಿಮ್ ಮಾಡಿ. ಸತ್ತ ಅಥವಾ ಕೊಳೆತ ಎಲೆಗಳನ್ನ ತೆಗೆದುಹಾಕಿ. ಇಲ್ಲದೇ ಇದ್ರೆ ಇಡೀ ಸಸ್ಯವೇ ಕೊಳೆಯುವ ಸಾಧ್ಯತೆ ಇರುತ್ತೆ. ಸಾಮಾನ್ಯವಾಗಿ ಒಣ ಹವಾಗುಣದಲ್ಲಿ ಮನಿ ಪ್ಲಾಂಟ್ ಬೆಳವಣಿಗೆಗೆ ಸಮಸ್ಯೆಯಾಗುತ್ತೆ. ಮನಿ ಪ್ಲಾಂಟ್ ಗಿಡವನ್ನ ತರೋದಾದ್ರೆ ಬುಧವಾರದ ದಿನ ತರಬೇಕು. ಗಿಡವನ್ನ ತಂದ ನಂತರ ಮನೆಯೊಳಗಡೆ ಇಡೋ ಪಾಟ್ನ ಮಣ್ಣಿನ ಕೆಳಭಾಗದಲ್ಲಿ 1 ರೂಪಾಯಿ ನಾಣ್ಯ ಹಾಗೂ 2 ಗೋಮತಿ ಚಕ್ರವನ್ನ ಇಡಬೇಕು. ನಂತರ ಮನಿ ಪ್ಲಾಂಟ್ ಗಿಡವನ್ನ ಪಾಟ್ನಲ್ಲಿ ನೆಡಬೇಕು. ಪ್ರತಿನಿತ್ಯ ಮನಿ ಪ್ಲಾಂಟ್ ಗಿಡಕ್ಕೆ 5 ಚಮಚ ನೀರನ್ನ ಹಾಕಿದ್ರೆ ಸಾಕು. ಹಾಗೆ ಪ್ರತಿ ಶುಕ್ರವಾರದ ದಿನದಂದು 1 ಚಮಚ ಸಕ್ಕರೆ ಹಾಗೂ 2 ಚಮಚ ಹಾಲನ್ನ ಹಾಕೋದು ತುಂಬಾ ಒಳ್ಳೇದು. ಈ ರೀತಿಯಾಗಿ ಬೆಳೆಸೋದ್ರಿಂದ ಉತ್ತಮವಾದ ಫಲಿತಾಂಶವು ಮನಿ ಪ್ಲಾಂಟ್ ಗಿಡದಿಂದ ದೊರೆಯುತ್ತೆ. ವೀಕ್ಷಕರೇ, ನೋಡಿದ್ರಲ್ವಾ, ಮನೆಯಲ್ಲಿ ಮನಿ ಪ್ಲಾಂಟ್ ಇರೋರು ಈ ತಪ್ಪುಗಳನ್ನು ಮಾಡಿದ್ರೆ ಹಣ ನಾಶ ಆಗುತ್ತೆ ಅನ್ನೋ ಕುತೂಹಲಕಾರಿ ವಿಷಯಗಳನ್ನ ತಿಳಿಸ್ಕೊಟ್ಟಂತಹ ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದ್ರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಜಿತ್ ಮೀಡಿಯಾ ನೆಟ್ವರ್ಕ್ ಯೂಟ್ಯೂಬ್ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿ. ಜಿತ್ ಮೀಡಿಯಾ ನೆಟ್ವರ್ಕ್ ವಿಡಿಯೋಗಳು ನಿಮ್ಗೆ ಇಷ್ಟ ಆದ್ರೆ ಈ ವಿಡಿಯೋದ ಕೆಳಗಡೆ ಇರುವ ಜಾಯಿನ್ ಮತ್ತು ಥ್ಯಾಂಕ್ಸ್ ಬಟನ್ನ ಪ್ರೆಸ್ ಮಾಡಿ ನಮ್ಮ ಪ್ರಯತ್ನವನ್ನ ಬೆಂಬಲಿಸಿ. ಜಿತ್ ಮೀಡಿಯಾ ನೆಟ್ವರ್ಕ್ ಸಮಸ್ತ ವೀಕ್ಷಕರಿಗೆ ಮಾತಿ ಮಹಾಲಕ್ಷ್ಮಿ ಆಯುರಾರೋಗ್ಯ ಐಶ್ವರ್ಯ ನೀಡಿ ಕರುಣಿಸಲಿ ಅಂತ ಕೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.